ಆದ್ಮೇಲೆ ಹೊರಗೆ ಯಾರಾದರೂ ಕಾಯ್ತಿರಬೇಕಲ್ವಾ ಕರೀದೇ ಇರೋರ ಮನೆಗೆ ಉಳಿದೇ ಹೋದ್ರು ಅಂತಾರೆ ಹಾಗಾಯ್ತೇನೋ ಗಿಣಿಗ್ ಹೇಳ್ದಂಗ ಹೇಳ್ದೆ ಸುರೇಶನಿಗೆ ನೀನು ಇಲ್ಲೇ ಬಾ ಒಟ್ಟಿಗೆ ಹೋಗೋಣ ಕೇಳಲಿಲ್ಲ ಅವನು ಸ್ವಾಭಿಮಾನ ಬಿಟ್ಟು ಅಲ್ಲೇ ಕೂತ ನಾವು ಮಾನಗೆಟ್ಟು ಇಲ್ಲಿ ಬಂದು ನಿಂತಿದ್ದೀವಿ ಅಯೋಗ್ಯರಿ ಈ ಶಾರದಾ ಪ್ರಸಾದ ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಮಾತಾಡ್ತಾನೆ ಕುತ್ತಿಗೆ ಕುಯ್ಯೋದ್ರಲ್ಲಿ ನಿಸ್ಸೀಮ ವ್ಯವಹಾರ ಮುಗಿಸ್ಕೊಂಡಿದ್ರೆ ಈ ಸಮಸ್ಯೆನೇ ಇರ್ತಿರಲಿಲ್ಲ ಕೊಡದು ಕೊಡ್ತಾರೆ ಅದು ಯಾಕೆ ಈ ದೈನ್ಯಕ್ಕೆ ತಳ್ತಾರೋ ಆ ಅರುಂಧತಿಗೊಂದು ಫೋನ್ ಮಾಡಿ शारदा प्रसाद कड़वर इवर ना हाँ इवर ने अप्लिकेशन कोटिदारे इवत रजिस्ट्रेशन थैंक्स नम्म एल्ला कानूनुगळु मुख्यवागि व्यवस्थेगे संबंधपट्ट कानूनुगळु ब्रिटिशर काल माडिद्दु नावु ब्रिटिशर्गे ओंदु वसाहतु वी वर् देर् स्लेव्स् राजा प्रजेगळ संबंध अल्ल इद्दद्दु मालिक गुलामन संबंध गुलामन अंकेगे मालिक माडिद कानून बदलाइसबेकित्तु नंतर आळ्विके बंदवर्गे अदे सौकर्यवागित्तु ब्रिटिशर होद्रु नावु स्वातंत्र बंतु अंत कुणिद्वु गुलामगिरी इन्नु तप्पिल्ल अदे कानूनुगळु इंदु मुंदुवर्दिदे दे काल यू ट्रिगर हैपी कोंदु मुगिस्तीरंते एनु माडोण मैडम मैनर हुड़गीना रेप मारतारे मूर जना हुड़गुरु अवर्गिन्नु हदिनेळु आगिरलिल्ल अरेस्ट आगित्तु विचारणे नाने नडेसिद्दु अदरल्लि ओब्ब पॉलिटिकली कनेक्टेड अप्प सेंटरल्लि मिनिस्टर आगिद्रु देशद प्रसिद्ध वकील आ हुड़गर पर वकालत हाक्ताने भ्रष्ट व्यवस्थे पुरावेगळन्नेल्ल नाश माडुत्ते प्रसिद्ध वकील तन्न कुतर्कदिंद न्यायालय हादी तप्पिस्ताने तक्षणक्के रिमांड होम गे कळिस्तारे केलवु वर्षगळ नंतर पुरावेगळु साल्दु अंतारे बिडुगडे माड्तारे क्रैम सीन रीक्रियेट माडोदिक्के करकोंडु होदे कोंदे तप्पल्वा बट दे डिसर्व टू डै अवरिगे बदुको हक् इरलिल्ल शिक्षिसो हक्कु निम्मदल्ल ऐ डू नाट् रिग्रेट् इट् ಕರ್ಸಿದ್ದೇನು ಎಸಿಬಿ ಆಂಟಿ ಕರಪ್ಷನ್ ಬ್ಯೂರೋನಲ್ಲಿ ಪರಿಚಯದವರು ಯಾರಾದರೂ ಇದ್ದಾರಾ ಇಬ್ಬರು ಬ್ಯಾಚ್ಮೇಟ್ ಗಳಿದ್ದಾರೆ ವೈಯಕ್ತಿಕ ವಿಷಯ ಕಚೇರಿನಲ್ಲಿ ಚರ್ಚೆ ಬೇಡ ಅನ್ನಿಸ್ತು ಹೇಳಿ ಸದಾಶಿವರಾಯರ ವಿಷಯ ಇನ್ಕ್ವೈರಿ ನಡೆಯುತ್ತಿದೆ ಇಲಾಖೆಯಲ್ಲಿ ಆನಂದರಾಮನೆ ಇನ್ಕ್ವೈರಿ ಆಫೀಸರ್ ಅಂತ ನೇಮಿಸಿದ್ದಾರೆ ಸೋ ಹಿ ಇಸ್ ಅ ಕರಪ್ಟ್ ಫೆಲೋ ಅವನು ಭ್ರಷ್ಟ ಸಮಸ್ಯೆ ಆಗ್ತೀನಿ ಅಂತ ಹೆದರಿಸ್ತಿದ್ದಾನೆ ಅವನು ನನ್ನ ಮೊದಲು ಇಲ್ಲೇ ಇದ್ದಿತ್ತು ಅವನ ನಿರ್ಧಾರಗಳು ಹಲವು ಕಾನೂನಿನ ವಿರುದ್ಧ ಇದೆ ಹಣ ಮಾಡಿದಾನೆ ವಿವರ ತಲುಪಿಸ್ತೀನಿ ಎಸಿಬಿ ರೈಡ್ ಆಗಬಹುದು ಶಿಕ್ಷೆ ಆಗತ್ತೋ ಇಲ್ವೋ ಹೇಳಲಾರೆ
ಇಟ್ ಇಸ್ ಸೆಡ್ ದಟ್ ದಿ ಎಸಿಬಿ ಇಸ್ ಆಲ್ಸೋ ನಾಟ್ ಅಬೌವ್ ಬೋರ್ಡ್ ಅದು ಸ್ವಚ್ಛವಾಗಿಲ್ಲ ಅನ್ನೋ ಗುಮಾನಿಗಳಿವೆ ರೇಡ್ ಆದ್ರೆ ಸಾಕು ಈ ಕಾರಣ ಹೇಳಿ ಇನ್ಕ್ವೈರಿ ಆಫೀಸರ್ ನ ಬದಲಿಸಬಹುದು ಅದು ಸಾಕು ಕಾನೂನು ನೀವು ಕೈಗೆ ತಗೋತಾ ಇದ್ದೀರಿ ನ್ಯಾಯದ ಕ್ರಿಯೆಗೆ ಅನ್ಯಾಯದ ಹಾದಿ ಹಿಡಿಬೇಕು ಅನ್ನೋದು ವ್ಯವಸ್ಥೆಯ ದುರಂತ ಅಲ್ವಾ ಹೇಳಪ್ಪ ಸಬ್ರೇಶ್ ಆಫೀಸ್ ಅಲ್ಲಿ ಇದೀವಿ ಇಲ್ಲಿ ಯಾರು ಇಲ್ಲ 11 ಕ್ಕೆ ಮದುವೆ ಇಷ್ಟು ಬೇಗ ಯಾಕ ಹೋದ್ರಿ ನಮಗೆ ಯಾರು ಹೇಳಲೇ ಇಲ್ಲ ನನ್ನನ್ನ ಕೇಳೋದಲ್ವಾ ನಿನಗೆ ಗೊತ್ತಿದ್ರೆ ಹೇಳಬೇಕಲ್ವಾ ಸುರೇಶನ್ ಕೇಳಿದ್ರೆ ಹೇಳ್ತಿದ್ದ ಏನ್ ಕರ್ಮನೋ ಬೆಂಗಳೂರಲ್ಲೇ ಮಾಡಬಹುದಿತ್ತು ಅಲ್ಲಿ ನಮಗೆ ವ್ಯವಸ್ಥೆ ಮಾಡಬೇಕು ಆ ಊರಿಗೆ ತುಂಗಾಪುರ ಅಂದ್ರು ನೀನೊಂದು ಮನೆ ಅಂತ ಮಾಡ್ಕೊಂಡಿದ್ರೆ ರಾತ್ರಿ ಬಂದು ಅಲ್ಲಿ ಉಳ್ಕೊಂಡು ಬೆಳಗ್ಗೆ ಸಿದ್ಧವಾಗಿ ಬರಬಹುದಿತ್ತು ನೀನು ಕಂಡೋರ್ ಮನೆಯಲ್ಲಿ ಕೂತೆ ನಮಗೆ ರಸ್ತೆ ಆಯ್ತು ಶಾರದಾ ಪ್ರಸಾದ್ ಗೆ ಫೋನ್ ಮಾಡಿ ಹೇಳು ನಮಗೂ ಸಣ್ಣ ಪುಟ್ಟ ಅಹಂಕಾರಗಳಿವೆ ನಾವು ವಾಪಸ್ ಹೋಗ್ತೀವಿ ಅವರೇ ನಮ್ಮನ್ನ ಕರ್ಕೊಂಡು ಬಂದು ಮದುವೆ ನಡೆಸಬೇಕು ನನ್ನ ತಮ್ಮನ ಮದುವೆ ನಡಿರಿ ನಾನು ಬರ್ತೀನಿ ಹಾದಿನಲ್ಲಿ ಮಾತುಕತೆ ಮುಂದುವರಿಸಬಹುದು ಕೈಯಲ್ಲಿ ಏನಾಗದಿದ್ರು ಆವೇಶಕ್ಕೆ ಏನು ಕಮ್ಮಿ ಇಲ್ಲ ವಾಪಸ್ ಹೊರಟು ಬಿಡ್ತೀನಿ ಅಂದ್ರಿ ಆಗುತ್ತಾ ಇದು ಕೊನೆ ಅವಕಾಶ ವ್ಯವಹಾರಕ್ಕೆ ಹೊರಟ್ರೆ ಮತ್ತೆ ದೇವಸ್ಥಾನದ ಕಟ್ಟೆನೆ ನೀನೇ ನಗೋದು ಚಿಕ್ಕ ವಯಸ್ಸಲ್ಲಿ ಈಡ್ಗೈ ಹೊಡೆದಾಗ ಗುದ್ದಾಡ ಆಯ್ಕೋತಾ ಇದ್ವಿ ಶತ್ರು ಕಣಯ್ಯ ನೀನು ಹಣ ಬರುತ್ತೆ ಅಂತ ಟ್ಯಾಕ್ಸಿ ತಂದಾಗಿದೆ ಮುನುಸ್ಕೊಂಡು ಹೋದ್ರೆ ಟ್ಯಾಕ್ಸಿ ಫೇರ್ ಹಣ ಯಾರು ಕೊಡ್ತಾರೆ ನಿಂದೇನೆ ಗೋಳು ಸಾರಿ ಅಮ್ಮ ಬರೋದಕ್ಕಾಗಲಿಲ್ಲ ಸುರೇಶ ಹೇಳಿದ್ದ ಬರ್ತೀನಿ ಅಂತ ಕನ್ಫರ್ಮ್ ಕೂಡ ಮಾಡಿದ್ದೆ ಗಾಟ್ ಸ್ಟಕ್ ಇನ್ ಸಮಥಿಂಗ್ ಸಾರಿ ಅದ್ಭುತವಾದ ವ್ಯವಸ್ಥೆ ತಪ್ಪಿಸ್ಕೊಂಡಿಯಲ್ಲೇ ಮಹಾತಾಯಿ ಬದುಕಿನಲ್ಲಿ ಈ ತರಹದ ಅವಕಾಶಗಳು ಒಂದೊಂದೇ ಸರ್ತಿ ಬರೋದು ಅನುಭವಿಸೋಕ್ಕೂ ಕೇಳ್ಕೊಂಬಂದಿರಬೇಕು ವಾ ಐ ಆಮ್ ಮಿಸ್ಸಿಂಗ್ ಅದೇನು ತುಂಗಾಪುರದಲ್ಲಿ ಮದುವೆ ಇಲ್ಲಿ ಅರುಂಧತಿ ಇದ್ದಾಳೆ ಅವಳು ಡಿಸಿ ಅವಳು ಮನೆ ಮಾಡಿದಾಳೆ ನಮಗೆ ಉಳ್ಕೊಳ್ಳಕ್ಕೆ ಸೌಕರ್ಯವಾಗುತ್ತೆ ಇನ್ನೇನಾದರೂ ಪ್ರಶ್ನೆ ಇದೆಯಾ ಯು ನೀಡ್ ನಾಟ್ ಬಿ ಸರ್ಕಾಸ್ಟಿಕ್ ವ್ಯಂಗ್ಯ ಏನು ಬೇಡ ಅಕ್ಕ ಮನೆ ಮಾಡಲಿಲ್ಲ ಸರಿ ನಿಮ್ಮ ನೆಂಟಸ್ತಿಕೆ ಏನು ಅದ್ಭುತವಾಗಿ ಇರಲಿಲ್ಲವಲ್ಲ ನೀವು ಅವಳಿಗೆ ತೋರಿಸಿದ ಅನುನಯವನ್ನ ಅವಳು ನಿಮಗೆ ತೋರಿಸ್ತಿದ್ದಾಳೆ ಶಿ ಇಸ್ ಅಟ್ ಲೀಸ್ಟ್ ಡಿಸೆಂಟ್ ಕಮ್ಯುನಿಕೇಶನ್ ಇಟ್ಕೊಂಡಿದ್ದಾಳೆ ನಾನಾಗಿದ್ದಿದ್ರೆ ಮುಖಾನೂ ನೋಡ್ತಿರಲಿಲ್ಲ ನನ್ನ ವಿಷಯನೇ ತಗೋ ಸಮಸ್ಯೆ ಅಂತ ಹೇಳ ಕಳಿಸಿದ್ರೆ ಒಂದು ಸಾರಿ ಬಂದು ವಿಚಾರಿಸಲಿಲ್ಲ ಆ ಕುಣಕೊಂಡು ಹೋಗಿದ್ದು ನೀನು ಅಲ್ಲೇ ಇದ್ದಿದ್ರೆ ಏನಾಗಿರ್ತಿತ್ತು ಕಥೆ ಸುರೇಶನ್ನ 50 ಲಕ್ಷಕ್ಕೆ ಮಾರಿದ್ದೀರಿ ಕಾರ್ ತಗೊಳ್ತೀರಿ ಮನೆ ಮಾಡ್ತೀರಿ ನನಗೂ ಅದೇ ತರಹದ ಕಥೆ ಮಾಡಿರ್ತಿದ್ರಿ ತೋಟ ಖರೀದಿ ಮಾಡ್ತಿದ್ರಿ ತಡ ಮುಟ್ಟಿಸೋ ಯೋಗ್ಯತೆ ಇಲ್ಲದಿದ್ರೆ ಹುಟ್ಟಿಸಿದ್ಯಾಕೋ ಯಾರನ್ನು ಕರ್ಕೊಂಡು ಬರ್ತಿದ್ದಾಳೆ ಅವನು ಹೊಸ ಎಸ್ ಪಿ ಅವನ ಎದುರಿಗೆ ವ್ಯವಹಾರ ಹೇಗೆ ಮಾತಾಡ್ತೀರಿ ಇಲ್ಲಿ ಯಾಕೆ ನಿಂತಿದ್ದೀರಿ ಒಳಗೆ ನಡೀರಿ ನಾನು ವ್ಯವಸ್ಥೆ ಮಾಡ್ತೀನಿ
ಏನು? ನಾನು ಇಲ್ಲಿಗೆ ಹೊಸದಾಗಿ ಬಂದಿರೋದು. ಗೊತ್ತು, 8 ಕ್ರಿಮಿನಲ್ ಕೇಸ್ ಇದೆ. ಅದು ಗೊತ್ತು. ಸದ್ಯಕ್ಕೆ ಏನು ನಡೆಸಿದ್ದೀರಿ? ಏನಿಲ್ಲ, ಮುಗೀತಾ ಶೇರ್ಸ್ ಅಲಾಂಟ್ಮೆಂಟ್ ಮಾಡಿಸಿ. ರಮಾನಂದ್ ಅವ್ರ ಒಟ್ಟಿಗೆ ನೆಂಟಸ್ಗೆ ಜೋರಾಗಿದೆಯಂತೆ. ಏನು ಇತ್ತೀಚಿನ ಸಾಹಸ? ಏನಿಲ್ಲ, ಅವ್ರು ನಡೆಸ್ತಾ ಇರೋ ಕ್ವಾರಿ ಇಲ್ಲೀಗಲ್. ಕೈ ಹಾಕಬೇಡಿ, ಜೀವ ಉಳಿಯಲ್ಲ. ಮೇಡಮ್ ನಮಸ್ಕಾರ. ಇವರು ನನ್ನ ಪೇರೆಂಟ್ಸ್. ನಮಸ್ಕಾರ, ಶಾರದಾ ಪ್ರಸಾದ್ ಈಗ ಬರ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ. ಪ್ಲೀಸ್ ನೀವು ಕೂತ್ಕೊಳ್ಳಿ. ಥ್ಯಾಂಕ್ ಯು. ಇಲ್ಲೇನೋ, ನಾನು ಅರುಂಧತಿಯವ್ರ ಸೋದರ ಮಾವ. ನಮ್ಮ ಸುರೇಶನ್ ಮದುವೆ ಇವತ್ತು ಶಾರದಾ ಪ್ರಸಾದ್ ಅವ್ರ ಮಗಳ ಜೊತೆಗೆ. ವರದಕ್ಷಿಣೆ ಜೋರ ಎಷ್ಟು ಕುದುರಿದೆ. ಟ್ಯಾಕ್ಸಿ ಮಾಡ್ಕೊಂಡು ಬಂದಿದ್ದೀರಿ, ಇವತ್ತೇ ಸೆಟಲ್ಮೆಂಟಾ? ಎಲೆಕ್ಷನ್ ಅನೌನ್ಸ್ ಆಗಿದೆ, ಹುಷಾರು, ಚೆಕ್ ಪೋಸ್ಟ್ನಲ್ಲಿ ಹಿಡಿತಾರೆ. ಮಾನಸ ವೀಕೆಂಡು ಯಾವುದೋ ರೆಸಾರ್ಟ್ಗೆ ಹೋಗಿದ್ಲು, ಬಂದಿದ್ ಲೇಟ್ ಆಯ್ತು. ನಮಸ್ಕಾರ. ನಮಸ್ಕಾರ. ಏನ್ ನೀವಿಲ್ಲಿ? ಅರುಂಧತಿ ಅವ್ರ ಜೊತೆ ಬಂದಿದ್ದೀನಿ. ಇರತ್ತೆ ಮನೆ ಎದುರು ಓಳ್ಗ ಓದ್ಕೊಂಡು ಕರ್ಕೊಂಡ್ ಬರ್ತಾರೆ. ಏನ್ ಹೇಳಿದ್ರು ತಲೆ ಆಡ್ಸತ್ತೆ. ಅದ್ಯಾಕೀಗ? ನಿನ್ನ ನೋಡ್ದೆ, ನೆನ್ಪಾಯ್ತು, ಕೆಲ್ಸವಾಯ್ತು, ಅದ್ರ ಅವಶ್ಯಕತೆಗೆ ಈ ಕೋಲ. ನಿಮ್ಮ ಅಪ್ಪ ಅಮ್ಮ ಸಂಭ್ರಮದಲ್ಲಿ ಅಲಂಕಾರವಾಗಿ ಬಂದಿದ್ದಾರೆ. ಐ ಫೀಲ್ ಪಿಟಿ ಆನ್ ದೆಮ್. ಅಯ್ಯೋ ಅನ್ಸತ್ತೆ, ದೆ ಡಿಸರ್ವ್ ಎ ಬೆಟರ್ ಸನ್. ಅರ್ಥವೇ ಆಗಲ್ಲ, ಐ ಆಮ್ ಎಂಬಾರಿಸ್ಡ್. ಎಸ್ ಪಿ ಯಾಕೆ ಬಂದಿದ್ದು ಗೊತ್ತಿಲ್ಲ, ಅರುಂಧತಿ ಜೊತೆ ಬಂದ. ವಿಚಿತ್ರ ಸಂಸಾರ ರೀ ನಿಮ್ದು. ಸ್ವಲ್ಪ ತಂದಿದ್ದೆ, ಕೊಟ್ಟು ಹೋಗೋಣ ಅಂತ. ಇವ್ರ ಮುಂದೆ ಹೇಗೆ ಸೆಟ್ಲ್ ಮಾಡೋದು? ಬಡವರನ್ನು ಹ್ಯಾಂಡ್ಲ್ ಮಾಡ್ಬೋದು, ಶ್ರೀಮಂತರದ್ದು ಸಮಸ್ಯೆ ಇಲ್ಲ. ಮಿಡ್ಲ್ ಕ್ಲಾಸ್ ಇದ್ದೀರಲ್ರಿ ನೀವು, ಕರ್ಮ. ನಮ್ಮನ್ನು ನೋಡ್ತೀರಿ, ಸೂಟ್ ಹೊಲಿಸ್ತೀರಿ, ಹಣ ಖಾಲಿ ಆಗುತ್ತೆ, ಹವಾ ಚಪ್ಪಲಿ ಹಾಕ್ಕೊಂಡು ಓಡಾಡ್ತೀರಿ. ಅಲ್ಪರ ಸಂಘ, ಅಭಿಮಾನ ಭಂಗ. ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ? ಟ್ಯಾಕ್ಸಿ ತಂದಿದ್ದೀನಿ. ಸೇಫಾ? ಪರಿಚಯ ಡ್ರೈವರು. ಫೈನ್. ಫ್ರಿಡ್ಜಲ್ಲಿ ಹಣ್ಣು ಹಂಪ್ಲು ಇದ್ದರೆ ಅಫ್ಲೂಯೆನ್ಸ್, ಮನೆ ಮುಂದೆ 100 ಜೊತೆ ಚಪ್ಪಲಿಗಳಿದ್ರೆ ಬರ. ನಮಸ್ಕಾರ ಸರ್. ನಮಸ್ಕಾರ. ಹೊರಗಿಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ನಮಸ್ಕಾರ. ಕ್ಷಮಿಸಿ, ಬರೋದು ಸ್ವಲ್ಪ ಲೇಟ್ ಆಯಿತು. ಹೇಗಿದೆ ತುಂಗಾಪುರ? ಏನು ಸಮಸ್ಯೆ ಇಲ್ಲ ಸರ್. ಪ್ರತಿ ಸ್ಥಳಕ್ಕೆ 4 ಜನ ಆಧಾರ ಸ್ತಂಭಗಳು. ಕಾರ್ಪೊರೇಷನ್ನು ಅದಕ್ಕೆ DC, ಪೊಲೀಸು ಅದಕ್ಕೆ SP, ರಾಜಕೀಯ ಅದಕ್ಕೆ MLA, ಮತ್ತು 4ನೇವರು ನೀವು. ನೀವು ಲಕ್ಕಿ. ಇಲ್ಲಿ DC, SP ಇಬ್ಬರು ಪ್ರಾಮಾಣಿಕರು, ಹಾಗಾಗಿ ಎಲ್ಲ ಎರಡೇ ಪಾಲು. ಪ್ರಜೆಗಳಿಗೂ ಸುಖ, ನಿಮಗೂ ನೆಮ್ಮದಿ. ಸೈನ್ ಮಾಡಿಸ್ಬಿಡಿ.
ಹಿರಿಯರ ಆಶೀರ್ವಾದ ತಗೊಳ್ಳಿ. ಸರ್ಟಿಫಿಕೇಟ್ ಮನೆಗೆ ಕಳಿಸಿ, ನಿಮ್ದು ಸೆಟ್ಲ್ ಆಗುತ್ತೆ. ಫೋಟೋಗ್ರಾಫರ್ ಹೇಳಿದ್ದೆ ಬಂದಿದ್ದಾರಾ? ಗುಡ್, ಕಂಗ್ರ್ಯಾಚುಲೇಷನ್ಸ್. ಆ ನೀವಿಬ್ರು ನನ್ನ ವೆಹಿಕಲ್ ತಗೊಂಡು ಮನೆಗೆ ಹೋಗಿ. ಯಾವ ಸಮಸ್ಯೆನೂ ಇಲ್ಲದೆ ಕಾರ್ಯಕ್ರಮ ನಡೆಸ್ಕೊಟ್ರಿ, ಧನ್ಯವಾದಗಳು. ಬನ್ನಿ, ಭಾಳ ಸಭ್ಯರು ನೀವು, ಸುಳ್ಳು ಹೇಳಬಾರ್ದು. ಹಾಂ, ಹೊರಡಿ ಹೊರಡಿ. ಯಜಮಾನರು ಬನ್ನಿ, ಕೂತ್ಕೊಳ್ಳಿ. ಸ್ವಲ್ಪ ಇಕ್ಕಟ್ಟು. ಎಲೆಕ್ಷನ್ ಅನೌನ್ಸ್ ಆಗಿದೆಯಲ್ವಾ, ಚೆಕ್ ಪೋಸ್ಟ್ಗಳಲ್ಲಿ ಸ್ಟ್ರಿಕ್ಟು, ನಾನು ತಗ್ಲಾಕೋಬಾರ್ದಲ್ವಾ? ಈಗ ಹಣ ಸಾಕ್ಸೋದು ಅಪಾಯ ಅಲ್ವಾ, ನೀವು ತಗ್ಲಾಕೋಬಾರ್ದಲ್ವಾ? ಇವತ್ತು ಬೇಡ. ಸಮಸ್ಯೆ ಇದೆ ನನಗೆ, ನನಗೆ ಬೇಕು, ಸೆಟ್ಲ್ ಮಾಡಿಬಿಡಿ. ಹ್ಯೂಮನ್ ಸೈಕಾಲಜಿ ಓದಿದ್ದೀರಾ? ಮನಃಶಾಸ್ತ್ರದ ವಿಚಾರ ಹೇಳ್ತೀನಿ. ಕೆಲವರು ದುಡಿದು ತಿಂತಾರೆ, ಕೆಲವರು ಕದ್ದು ತಿಂತಾರೆ. ಯಾಕೆ ಹೇಳಿ? ಯಾಕೆ ದುಡಿಯೋ ಚೈತನ್ಯ ಇರೋರು ದುಡಿದು ತಿಂತಾರೆ, ಅವರಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಕದ್ದು ತಿನ್ನೋರಿಗೆ ಕಾನ್ಫಿಡೆನ್ಸ್ ಇರೋಲ್ಲ, ಸಮಯ ಸಿಕ್ಕಾಗ ಕದ್ದು ಬಿಡ್ತಾರೆ. ಹಾಗಾಗಿ ಯಾವತ್ತೂ ಕಳ್ಳರ ಕೈ ಬಿಗಿ. ಕೊಡಬೇಕು ಅಂತ ಗೊತ್ತು, ಆದರೆ ಕೈ ಬರೋಲ್ಲ. ಎಷ್ಟಾಗುತ್ತೋ ಅಷ್ಟು ಮುಂದೆ ಹಾಕ್ತೀವಿ. ಇದೊಂದು ರೋಗ, ವಿ ನೀಡ್ ಕೌನ್ಸಿಲಿಂಗ್. ಏನೋ ಈಗ ನನಗೆ ಹಣದ ಅವಶ್ಯಕತೆ ಇದೆ, ಹಣ ಬೇಕು. ಸ್ವಲ್ಪ ವಾತಾವರಣ ತಿಳಿ ಆಗಲಿ, ಮಗನ ಕೈಲಿ ಕಳಿಸ್ಕೊಡ್ತೀನಿ. ಟ್ಯಾಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಇವತ್ತು ಸೆಟ್ಲ್ ಆಗುತ್ತೆ ಅಂತ. ಯೋಚನೆ ಮಾಡಬೇಡಿ, ಟ್ಯಾಕ್ಸಿ ನಾನು ತೊಗೊಂಡು ಹೋಗ್ತೀನಿ, ಅದರದ್ದನ್ನು ನಾನು ಸೆಟ್ಲ್ ಮಾಡ್ತೀನಿ. ಎಲ್ಲ ಸೆಟ್ಲ್ ಮಾಡಿದ್ದಾಗಿದೆ. ಹಾಂ, ಹಳೆ ಮನೆ ಒಡೆದು ಹೊಸದು ಕಟ್ಟಿ, ಒಂದು ಸಣ್ಣ ಕಾರ್ ತಗೊಳ್ಳಿ. ಏನು ಸರಿ ಡ್ರೈವರು, ಪರವಾಗಿಲ್ವಾ? ನಿಮ್ಮ ಹೆಸರೇನಪ್ಪ? ಏನಾಯ್ತು, ಎಲ್ಲಿ ಕಲೆಕ್ಟ್ ಮಾಡ್ಕೋಬೇಕಂತೆ? ಏನಂತೆ? ಹಳೆ ಮನೆ ಡೆಮಾಲಿಶ್ ಮಾಡಿ ಹೊಸದು ಕಟ್ಸಿ ಅಂದ್ರು, ಒಂದು ಕಾರ್ ತಗೊಳ್ಳಿ ಅಂತೀಯಾರೆ. ಗಾಡಿ ಅವ್ರು ತಗೊಂಡು ಹೋದ್ರು, ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ಲಾ? ಎಂಥಾ